ಲಕ್ಷ್ಮಿ ಚಿಂತೆ ಮಾಡುತ್ತಾ ಕೂತಿರೋದು ನೋಡ್ತಾ ಇದ್ರೆ ಅಶೋಕ ಅವನದ್ದು ಸೀತೆ ಜ್ಞಾಪಕ ಬರ್ತಾ ಇದ್ದಾರೆ. ಅಮ್ಮ ಹೇಳ್ದಾಗೆ ಹಾಡು ಹೇಳಿ ಇವಳ ಅಂತರಂಗದ ಮನಸ್ಸಿಗೆ ಉಲ್ಲಾಸ ನೀಡಬೇಕು. ಕರೆಕ್ಟ್. ಲವ್ ಮೀ ಆರ್ ಹೇಟ್ ಮೀ ಲಾ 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 ಕಿಸ್ ಮೀ ಆರ್ ಕಿಲ್ ಮೀ ಓ ಡಾರ್ಲಿಂಗ್ ಪ್ಲೀಸ್ ಡೂ ಸಮ್ಥಿಂಗ್ ಟು ಮೀ ಪ್ಲೀಸ್ ಡೋಂಟ್ ಡಿಸ್ಟರ್ಬ್ ಮೀ La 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 Azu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 z
ಬೈದ್ರೂ ಪರವಾಗಿಲ್ಲ, ಕಪಾಳು ಕೊಡಿದ್ರೂ ಪರವಾಗಿಲ್ಲ, ಜರ್ದ ಬೀಡ್ ಹಾಕೊಂಡು ಕ್ಯಾಕರ್ಸ್ ಮಕ್ಕೆ ಫೂ ಅಂತ ಉಗಿದ್ರೂ ಪರವಾಗಿಲ್ಲ, ನೀನ್ ಎಗರ್ ಸೆದೆಗೆ ಹೋದ್ರೂ ಪರವಾಗಿಲ್ಲ, ಆದ್ರೆ ನಾನ್ ಮಾತ್ರ ನೀನ್ ಲವ್ ಮಾಡ್ದೆ ಬಿಡಲ್ಲ. ಲವ್ ಅಂತ ಲವ್ ಗೆಟ್ ಔಟ್. ಮೊದಮೊದ್ಲು ಎಲ್ಲ ಹೀರೋಯಿನ್ಗಳು ಕೋಪ ಮಾಡ್ಕೋತಾರೆ, ಆಮೇಲೆ ಅವರೇ ಲವ್ ಮಾಡ್ತಾರೆ. ಸಂಪತ್ತಿಗೆ ಸಾಲ್ ಫಿಲ್ಮ್ ನಲ್ಲಿ ಅಣ್ಣವ್ರನ್ನ ಮಂಜುಳ ಹೀಗೆ ತಾನೆ ಬೈದುದ್ದು. ಆದ್ರೆ ನೀನ್ ನನ್ ಮದುವೆ ಮಾಡ್ಕೋಬೇಕಾದ್ರೆ ನನ್ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್, ಮೆಡಿಕಲ್ ಸರ್ಟಿಫಿಕೇಟ್, ಫಿಟ್ನೆಸ್ ಸರ್ಟಿಫಿಕೇಟ್ ಎಲ್ಲ ತಂದ್ಕೊಡ್ತೀನಿ. ಇನ್ನು ಏನ್ ಬೇಕು ಹೇಳು, ತಂದ್ಕೊಡ್ತೀನಿ. ಡೆತ್ ಸರ್ಟಿಫಿಕೇಟ್ ತಂದ್ಕೊಡ್ತೀಯ? ಅದಕ್ಕೇನಂತೆ ಡೆತ್ ಸರ್ಟಿಫಿಕೇಟ್ ನಮ್ಮ ಮಮ್ಮಿ ಕೇಳ್ಬೇಕು. ಮಮ್ಮಿ